ಎಷ್ಟು ನೀನು ಗಾಂಡಿವ ಹುಡು ಪರಮೇಶ್ವರ ಕೊಟ್ಟ ಆ ನಿನ್ನ ಪಾಸುಪಸ್ತ್ರ ಶಿವನನ್ನು ಗೆದ್ದ ಎಂಬ ಶೌರ್ಯ ನನಗೂ ಸ್ವಲ್ಪ ತಿಳಿಯಲಿ, ಅಥವಾ ಶಿವನನ್ನು ಗೆದ್ದ ಎಂಬ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ. ಮದಾಂಧ ಅವರಿವರನ್ನು ಕೊಂದೆ ಎಂಬ ಅಹಂಕಾರದಿಂದ ಕೊಬ್ಬಿದ ಮೂರ್ಖ, ಸೂರಲೋಕಕ್ಕೆ ಸಪನ ಕಟ್ಟಿ ಮತ್ಸ್ಯಾಂತರವನ್ನು ಭೇದಿಸಿ ರಣಾಂಗಣದಲ್ಲಿ ವೀರವಿಹಾರ ಮಾಡಿದ ಈ ಅರ್ಜುನನ ಭುಜಬಲದ ಪರಾಕ್ರಮ ನಿನಗೇನು ತಿಳಿದಿದೆ? ಯಾರು ತಿಳಿಯರು. ಹಗಲಿರುಳು ನೆರಳಂತೆ ತಲೆ ಕಾಯ್ದು ಕಾಪಾಡಿ ಜಯವ ತಂದಿಟ್ಟು ಯದುನಂದನ ಅವನಿಲ್ಲದ ಒಂದು ನೀನು ತೃಣಕ್ಕೆ ಸಮಾನ. ಓ ಸಾಯ ಸೂರನ ಅಕ್ಷಿಣ ಬಲನು ಅವರೊಡನೆ ಹೋರಾಡಿ ಪಾಶಪಥಂ ಪಡೆದವನು, ಆಗ್ರದಲ್ಲೆದರು ಹಾಗೂ ಹರಿಗಳನ್ನು ನಿಗ್ರಹಿಸುವ ವ್ಯಾಘ್ರನೋರ ಉಗ್ರ ಪ್ರತಾಪಿ. ಓಹೋ ಉಗ್ರ ಪ್ರತಾಪಿ. ಸಭೆಯೊಳಗೆ ದೌರ್ಪದಿ ಸೀರೆಯನ್ನು ಸೆಳೆಯುವಾಗ ಎಲ್ಲಿ ಅಡಗಿತ್ತು ಈ ನಿನ್ನ ಶೌರ್ಯ? ನುಕ್ಕಿರಂಗಳ ಕಟ್ಟಿಸಿ ತಕತೈ ಎಂದು ನಾಟ್ಯ ಕಳಿಸಿದ ನಪುಂಸಕ ನೀನು. ಚಕ್ರೊಳಗೆ ನುದ್ದಿ ಛಲದಿಂದ ಚಲಸದೆ ಮಗನನ್ನು ಬಲಿಕೊಟ್ಟ ಭ್ರಷ್ಟ ನೀನು. ಗಂಡುಗರಿಗಳಿಗಲ್ಲೋ ಗಂಡಸದಿ ಉಳಿಸುವೆ. ಹೋಗಲೋ ಸಿಕ್ಕಂಡಿ ಪಡ ಪಡ ಸಿಕ್ಕಂಡಿ ಅಂಗಡಿಗೆ ನಡೆಯಬೇಡಲೋ ಮುಡ. ಗಂಡರದೆಯ ಗುಂಡಿಯನ್ನು ಖಂಡಿಸುತ್ತ ಔತ್ತರವಿವೆ ಈ ಗಾಂಧೀವ. ಗಂಡು ಗಲಿಗಳ ಗಂಡ ಉದ್ದಂಡ ಭೂಮಂಡಲದ ಕಂಡ ಕೀರ್ತಿ ಪ್ರಚಂಡ. ಪ್ರಚಂಡನೋ ಪುಂಡನೋ ನಿರ್ದಿಸುವುದು ಉಡು ಬಾಣ್ಯಗಳ ಮಾನಭಂಗ. ಕಲಿಪಾರ್ಥಳಕ್ಕೆ ಉಳಿದವರಲ್ಲಿ ಅಬ್ಬರಿಸಿ ಬಬ್ಬಿದರೆ ಎಲ್ಲರಿಗೂ ಭಯವಿಲ್ಲ. ಆರೋಡಿಸಿ ಬರುತ್ತಿದ್ದೆಲ್ಲ ನೋಡು ಹಂತಕರ ಆಹ್ವಾನ. ಹಂತಕನಿಗೆ ಹಂತಕನು ಈ ಬಬ್ರುವಾಹನ. ಒಚ್ಚುವ ಇಚ್ಚಾರಣೆಯ ಮಗನೆ, ಹೇ ಪಾರ್ಥ ನನ್ನ ತಾಯಿ ಚಾರಣಿಯೇ, ಪತಿತೆ ಎಂಬ ನಿರ್ಧಾರಕ್ಕೋಸ್ಕರ ಯುದ್ಧ ಮುಗಿಯಿತು ನಿನ್ನ ಆಯಸ್ಸು. ಅದನ್ನು ಮುಗಿಸೋಕೆ ಎಲ್ಲರಿದ್ದಾರೆ ನಿನ್ನ ಸಹಾಯಕ್ಕೆ. ಶಿಖಂಡಿ ಮುಂದೆ ನಿಲ್ಲಿಸಿ ಭೀಷ್ಮನನ್ನು ಕೊಂದ ಹಾಗೆ ಕೊಲ್ಲೋದಕ್ಕೆ ಇಲ್ಲದ ಶಿಖಂಡಿ ಇಲ್ಲ. ಧರ್ಮರಾಯ ಬಯಲಿ ಹಬ್ಬದ ನುಡಿಸಿ ದ್ರೋಣಾಚಾರ್ಯ ಕೊಂದ ಹಾಗೆ ಸುಳ್ಳು ಹೇಳೋದಕ್ಕೆ ಧರ್ಮರಾಯ ಇಲ್ಲಿಲ್ಲ. ಇರೋದು ಪತಿತೆ. ರಥದ ಚಕ್ರ ಮುರಿದಿದಾಗ ಕವಚ ಕುಂಡಲ ದಾನ ಪಡೆದು ಕರ್ಣನನ್ನು ಕೊಲಿಸಿದಾಗ ಕೊಲಿಸೋಕೆ ಆ ನಿನ್ನ ಶ್ರೀಕೃಷ್ಣ ಪರಮಾತ್ಮ ಇಲ್ಲಿಲ್ಲ. ಇರೋದು ಪತಿತೆ ಮಗನಾದ ನಾನು, ಪುತ್ರ ದ್ರೋಹಿಯಾದ ನೀನು.